Happy birthday to me. Happy birthday to me. Happy birthday, happy birthday. Happy birthday to me. Wow. What a quarantine birthday, I say. Birthday bandre saaku. Friends alla siktare. ಸೋಷಲೈಸ್ ಆಗಿ ವಿಜೃಂಭಿಸೋಣ ಅನ್ಸುತ್ತೆ. ಹಳಾದ ಕೊರೋನಾ ಸೋಷಲ್ ಡಿಸ್ಟೆನ್ಸಿಂಗ್ ಮಾಡಿ ಯಾರನ್ನು ಮೀಟ್ ಮಾಡಿದವರು ಆಗಿ ಮಾಡಿಬಿಡ್ತು. ಫಸ್ಟ್ ಟೈಮ್ ಆನ್ ಮೈ ಬರ್ತ್ ಡೇ ಐ ವರ್ಕ್ಡ್. ಬೇರೆ ಏನು ಮಾಡೋಕ್ಕಾಗುತ್ತೆ ಹೇಳಿ? ವೀಕ್ ಡೇ ಬೇರೆ, ಆದರೂ ಐ ಮ್ಯಾನೇಜ್ ಟು ಕಟ್ ಅ ಪೀಸ್ ಆಫ್ ಹನಿ ಕೇಕ್ ವಿತ್ ಮೈ ಕ್ಲೋಸ್ ಫ್ರೆಂಡ್. ಅ ಕಪಲ್ ಆಫ್ ಬಿಯರ್ಸ್ ಅಟ್ ನೈಟ್ ಮೇಡ್ ಮೈ ಡೇ. ಈ ವರ್ಷ ಬರ್ತ್ಡೇ ಕಲರ್ಫುಲ್ ಆಗಿ ಕಾಣಿಸ್ತಾ ಇರಬಹುದು, ಆದರೆ ಇಷ್ಟು ವರ್ಷ ಆಚರಿಸಿದ ಬರ್ತ್ಡೇಗಳು ಕಲರ್ಫುಲ್ ಆಗಿದ್ವು. ಸುಮಾರು ವರ್ಷಗಳಿಂದ ಬರ್ತ್ಡೇ ಸೈಕಲ್ ಅಂತ ಒಂದು ಆರ್ಟಿಕಲ್ ಬರ್ತಿದ್ದೆ. ಲೆಟ್ ಮೀ ವಾಕ್ ಯು ಥ್ರೂ ದ ಮೆಮೊರಿ ಲೇನ್. ಬರ್ತ್ಡೇ ಸೈಕಲ್. ಏನು ಪ್ಲಾನ್ಸ್ ಗುರು ಇವತ್ತು? ಎಲ್ಲರಿಗೂ ಒಂದು ಸಲಾಮ್ ಎಂದು ಶುರು ಮಾಡೋಣ ನಮ್ಮ ಕಾಮ್. ವರ್ಷಕ್ಕೆ ಒಂದ್ಸಲ ಹುಟ್ಟುಹಬ್ಬ ಬರೋದಂತೂ ಗ್ಯಾರಂಟಿ. ಎಷ್ಟು ಹುಟ್ಟುಹಬ್ಬ ಆಚರಿಸ್ಕೊಳ್ತೀವಿ ಅನ್ನೋದು ಗ್ಯಾರಂಟಿನೇ ಇರೋಲ್ಲ. ಒಂದು 20 ವರ್ಷ ವಾರಂಟಿ ಕೊಡಬಹುದು, ಆದರೆ ಅದರ ಮೇಲೆ ಹೇಳೋಕೆ ಆಗಲ್ಲ. ಹೋಗ್ಲಿ, ಚಿಂತೆ ಬಿಡಿ, ಹುಟ್ಟುಹಬ್ಬಗಳ ಜಲಕ್ ನೋಡೋಣ ಬನ್ನಿ. ನಾವು ಹುಟ್ಟಿದ ಕೂಡಲೇ ಹಳೋಕೆ ಶುರು ಮಾಡ್ತೀವಿ. ಆಸ್ಪತ್ರೆಯ ನರ್ಸ್ ಅಲ್ಲಿಯ ಸಿಸ್ಟರ್ ಎತ್ತಿಕೊಂಡಿದ್ದ ಕೂಡಲೇ ನಗುತ್ತಾ ಜೋಕಾಲಿ ಆಡ್ತೀವಿ. ಅದಾದ ನಂತರವೇ ತಾಯಿಯ ಮಡಿಲಲ್ಲಿ ಮಲ್ಕೊತೀವಿ. ಈಗ ಪ್ರಪಂಚಕ್ಕೆ ಕಾಲಿಟ್ಟಾಯಿತು, ಪ್ರತಿ ವರ್ಷ ಹುಟ್ಟುಹಬ್ಬ ಆಚರಿಸುವುದು ಸಾಮಾನ್ಯವಾಯಿತು. ಒಂದು ವರ್ಷ ಮುಗಿತಾ ಬಂದಂತೆ ಅಂಬೆಗಾಲಿಡ್ತಾ ನಡೆಯುವುದೇ ಕಷ್ಟವಾಗಿತ್ತು. ಬೆರಳಿನ ಉಗುರು ಕಚ್ಚೋಣ ಅಂದರೆ ನೆಟ್ಟಿಗೆ ಹಲ್ಲು ಸಹ ಇರಲಿಲ್ಲ. ಆವಾಗೆಲ್ಲ ಕೇಕ್ ಕ್ಯಾಂಡಲ್ ಇತ್ತು ಅನ್ನೋದೇ ಗೊತ್ತಿರಲಿಲ್ಲ. ನಮ್ಮ ಹೆಸರಲ್ಲಿ ಪಕ್ಕದ ಮನೆ ಆಂಟಿ ಅಂಕಲ್ಗಳು ಎಷ್ಟು ಕೇಕ್ ತಿಂದಿರ್ತಾರೋ ಅಂತ ಊಹಿಸಲು ಸಾಧ್ಯವಿಲ್ಲ. 2-3 ವರ್ಷದ ನಂತರ ಪೇಪರ್ ಪ್ಲೇಟ್ನಲ್ಲಿ ಚಿಪ್ಸು, ಕೇಕ್ ಮತ್ತು ಪ್ಲಾಸ್ಟಿಕ್ ಗ್ಲಾಸ್ನಲ್ಲಿ ರಸ್ನ, ಇವಾಗ ಯಾರಪ್ಪ ಅವಳು ಅಂತ ಕೇಳಿದರೂ ಆಶ್ಚರ್ಯ ಇಲ್ಲ, ಕೊಡೋದು ಶುರುವಾಯಿತು. ಮನೆಗೆ ಬಂದ ಅತಿಥಿಗಳು ಬರೀ ಖಾಲಿ ಕೈಯಲ್ಲೇ ವಿಶ್ ಮಾಡಿ ಹೋಗುತ್ತಿರಲಿಲ್ಲ. ಉಡುಗೊರೆ ಕೊಡುವುದು ಒಂದು ರೂಢಿ. ಆಗ ನೆನಪಿಗೆ ಬರುವುದೇ ಎನ್ವಲಪ್, ದುಡ್ಡು ಕೊಟ್ಟು ಆಶೀರ್ವಾದ ಮಾಡುವುದು ಅತಿಥಿಗಳ ಪದ್ಧತಿ. ಖುಷಿಯಿಂದ ಇಸ್ಕೊಂಡು ಅಯ್ಯೋ ಬೇಡ ಬಿಡಿ ಇದಕ್ಕೇನಂತೆ ಅನ್ನೋದು ಆತಿಥೇಯರ ಪದ್ಧತಿ ಆಗಿತ್ತು. ನಮಗೂ ಮೂಗಲ್ಲಿ ಬಾಯಲ್ಲಿ ಬೆರಳಿಟ್ಕೊಂಡು ನಗುತ್ತಾ ಕೆಲವೊಮ್ಮೆ ಅಳುವುದು ಬಿಟ್ಟರೆ ಇವೆಲ್ಲ ಅರ್ಥನೇ ಆಗುತ್ತಿರಲಿಲ್ಲ. ಆಮೇಲೆ ಈ ಚಡ್ಡಿ ಹಾಕೊಳ್ಳೋ ಸ್ಟೇಜ್ ಮುಗಿತಿದ್ದಂತೆ ಪೈಜಾಮೆಗೆ ಲಾಡಿ ಕಟ್ಟಿಸ್ಕೊಳ್ಳೋ ಸ್ಟೇಜ್ ಬಂತು. ಅಮ್ಮ ಅದು ಕೊಡು ಇದು ಕೊಡು ಅಂತ ಹೇಳೋದಕ್ಕೆ ಶುರು ಮಾಡಿದ್ವಿ. ಆವಾಗಿನ ಕಾಲದಲ್ಲಿ ಸ್ವೀಟ್ ಚಾರಿಯೆಟ್, ಜಸ್ಟ್ ಬೇಕ್, ಕೇಕ್ ವಾಲ ಅಂತ ಯಾವುದೂ ಇರಲಿಲ್ಲ. ಇದ್ದಿದ್ದು ಒಂದೇ ದಿ ಅಯ್ಯಂಗಾರ್ ಬೇಕರಿ. ಬಣ್ಣ ಬಣ್ಣದ ಕೇಕ್ಗಳು ಸಿಗುತ್ತಿದ್ವು. ಬಂದ ಮೇಲೆ ಕ್ರೀಮ್ ಸವರಿ, ಅದರ ಮೇಲೆ ಮಿಕ್ಕಿ ಮೌಸ್ ಚಿತ್ರ ಬಿಡಿಸಿದರೆ ಸಾಕಿತ್ತು ನೋಡಿ. ಆವಾಗಲೇ ಅದು ಬರ್ತ್ಡೇ ಕೇಕ್ ರೂಪದಲ್ಲಿ ಕಾಣೋದು. ಕೇಕ್ ಸುತ್ತ ಚುಟುಕು ಬಣ್ಣದ ಕ್ಯಾಂಡಲ್, ಮಧ್ಯದಲ್ಲಿ ನಮ್ಮ ವಯಸ್ಸಿನ ಸಂಖ್ಯೆಯ ಒಂದು ದೊಡ್ಡ ಕ್ಯಾಂಡಲ್. ಒಂದು ಕೈಯಲ್ಲಿ ಕೇಕನ್ನು ಕತ್ತರಿಸುತ್ತಾ ಮತ್ತೊಂದು ಕೈಯಲ್ಲಿ ಚೆರಿ ಹಣ್ಣನ್ನು ತಿನ್ನುವಾಗ ಫ್ಯಾನ್ ಮೇಲೆ ಸಿಗಿಸಿರೋ ಬಲೂನ್ಸ್ಗಳನ್ನು ಎಣಿಸುತ್ತಾ ಹೋದೆ. ಹಾಗೆ ಗೊತ್ತಿಲ್ಲದೇನೆ ನಂಬರ್ ಸಹ ಕಲಿತು ಬಿಟ್ಟೆ. ವರ್ಷ ಕಳೆದಂತೆ ಜನಸಮೂಹ ಜಾಸ್ತಿ ಆಯಿತು. ಮನೆ ಹೊರಗಡೆ ಚಪ್ಪಲಿಗಳನ್ನು ಇಡೋದಕ್ಕೆ ಸ್ಟ್ಯಾಂಡ್ ತರಬೇಕಾಗಿ ಬಂತು. ಸ್ಕೂಲ್ನಲ್ಲಿ ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡಿದ್ದೆ ನೆನಪಿಲ್ಲ. ಮೇನಲ್ಲಿ ಹುಟ್ಟಿದ್ನಲ್ಲ, ಆವಾಗ ಸಮ್ಮರ್ ಹಾಲಿಡೇಸ್, ಮನೆಯಲ್ಲೇ ನನ್ನ ಹುಟ್ಟುಹಬ್ಬದ ಆಚರಣೆ. ಬೆಳಗ್ಗೆ ಎದ್ದು ವಿಧ ವಿಧವಾದ ಚಾಕ್ಲೇಟ್ಗಳನ್ನು ಡಬ್ಬಿಯಲ್ಲಿ ಹಾಕಿಕೊಂಡು ಮನೆ ಮನೆಗೆ ಓಡುತ್ತಿದ್ದೆ. ಕಾಲಿಂಗ್ ಬೆಲ್ ಹೊಡೆದು ಇವತ್ತು ನನ್ನ ಹ್ಯಾಪಿ ಬರ್ತ್ಡೇ, ಚಾಕ್ಲೇಟ್ ತೊಗೊಳ್ಳಿ ಅಂತ ಹೇಳುತ್ತಿದ್ದೆ. ಏನು ಅಂಕಲ್ ಆಂಟಿ ಕೆನ್ನೆ ಚೂಟಂಗಿಲ್ಲ,
ಬೇರೆ ಮನೆಗಳಿಗೆ ಹೋಗಬೇಕು, ಬರ್ತೀನಿ ಅಂತ ಅಲ್ಲಿಂದ ಓಡಿ ಗೆಳೆಯರನ್ನು ಮನೆಗೆ ಬರಮಾಡಿಕೊಳ್ತಿದ್ದೆ. ಸ್ಕೂಲ್ ಶುರುವಾಗಿದ್ದೆ ತಡ ಗೆಳೆಯರಿಗೆ ಕಾಫಿ ಬೈಟ್, ಪಾಪನ್ಸ್, ಚಾಕ್ಲೇಟ್ಗಳನ್ನು ಕೊಡುವ ಕಾತುರ. ಮೊದಲಿಗೆ ನಮ್ಮ ಮಿಸ್, ಸ್ಟೂಡೆಂಟ್ಸ್ ಟುಡೇ ನಿಮ್ಮ ಹೆಸರು ಅಂತ ತಿಳ್ಕೊಳ್ಳಿ, ಇಸ್ ಸೆಲೆಬ್ರೇಟಿಂಗ್ ಹಿಸ್ ಬರ್ತ್ಡೇ, ಲೆಟ್ ಅಸ್ ಆಲ್ ವಿಶ್ ಹಿಮ್ ಅ ವೆರಿ ಹ್ಯಾಪಿ ಬರ್ತ್ಡೇ. ಇನ್ನು ಬರ್ತ್ಡೇ ಸಾಂಗ್ ಶುರು. ಚೂರು ಸಿಂಕ್ ಆಗುತ್ತಿರಲಿಲ್ಲ. ಒಬ್ಬ ಹ್ಯಾಪಿ ಅಂತ ಹೇಳ್ತಿದ್ರೆ ಇನ್ನೊಬ್ಬ ಬರ್ತ್ಡೇ ಅಂತ ಹೇಳುತ್ತಿದ್ದ. ಹಾಡೆಲ್ಲ ಮುಗಿದ ನಂತರ ಚಪ್ಪಾಳೆಯ ಸುರಿಮಳೆ. ಸೆಂಟರ್ ಸ್ಟೇಜ್ನಲ್ಲಿರೋ ನನಗೆ ಒಂಥರ ಆನಂದ. ಪಕ್ಕದಲ್ಲೇ ಕೂತಿರೋ ಕ್ಲಾಸ್ಮೇಟ್ ಜೊತೆ ಚಾಕ್ಲೇಟ್ ವಿತರಣೆ. ಬರ್ತ್ಡೇ ನನ್ನದು, ಚಾಕ್ಲೇಟ್ ಕೊಡುವುದು ಅವನು. ಆವಾಗಲೇ ಫ್ರೆಂಡ್ಶಿಪ್ ಅನ್ನೋದು ತಿಳಿತಾ ಬಂತು. ಬರ್ತ್ಡೇ ಅಂದ ಮೇಲೆ ಗೆಳೆಯರು ಮನೆಗೆ ಬರುತ್ತಾರೆ, ಕೈ ತುಂಬ ಗಿಫ್ಟ್ ತರುತ್ತಾರೆ. ಅವರನ್ನ ಬರೀ ಕುರ್ಚಿ ಮೇಲೆ ಕುಳಿಸಿ ಕಳಿಸ್ಬಿಟ್ರೆ ಸರಿಯೇ? ಖಂಡಿತ ಇಲ್ಲ. ನಮ್ಮ ಲೈಫಲ್ಲಿ ಸ್ವಲ್ಪ ಮ್ಯೂಸಿಕ್ ಬೇಕು ಅನ್ನಿಸ್ತು. ರೇಡಿಯೋನಲ್ಲಿ ಪಾಸ್ ಆ್ಯಂಡ್ ಪ್ಲೇ ಬಟನ್ ಇದೆ ಅಂತ ಗೊತ್ತಾಗಿದ್ದೇ ತಡ ಸ್ನೇಹಿತರ ಜೊತೆಗೂಡಿ ಮ್ಯೂಸಿಕಲ್ ಚೇರ್ ಆಡಿದ್ವಿ. ಗುಲಾಬ್ ಜಾಮೂನ್ ಬರ್ತ್ಡೇಯ ಸ್ಪೆಷಲ್ ಡಿಶ್. ಆಗಂತೂ ಯೋಚನೆ ಕಮ್ಮಿ ಆಗಿತ್ತು, ಖುಷಿ ಜಾಸ್ತಿ ಇತ್ತು. ದುಡ್ಡಿನ ಬಗ್ಗೆಯಂತೂ ಚಿಂತೆನೇ ಇರುತ್ತಿರಲಿಲ್ಲ ಬಿಡಿ. ಇಲ್ಲಿಗೆ ನಮ್ಮ ಸ್ಕೂಲ್ ಲೈಫ್ ಮುಗಿತು. ಚಡ್ಡಿ ದೋಸ್ತ್ಗಳು ದೂರವಾದರು. ಕಾಲೇಜ್ ಲೈಫ್ಗೆ ಸ್ಪೆಷಲ್ಲಾಗಿ ಎಂಟ್ರಿ ಕೊಟ್ವಿ. ಬರ್ತ್ಡೇ ಸೆಲೆಬ್ರೇಷನ್ಸ್ನ ವಿನೂತನ ರೀತಿಯಲ್ಲೇ ವೆಲ್ಕಮ್ ಮಾಡಿಕೊಂಡ್ವಿ. ಟ್ರೀಟ್ ಎಂಬ ಪದ ಸೃಷ್ಟಿಯಾಗಿದ್ದೆ ಆವಾಗ. ಮನೆಗಿಂತ ಹೋಟೆಲ್ ರೆಸ್ಟೋರೆಂಟ್ಗಳಲ್ಲಿ ಊಟ ಉಪಚಾರಗಳು ನಡೆಯುವ ಮೂಲಕ ಹೊಸ ಪೀಳಿಗೆಗೆ ಮಾದರಿಯಾದ್ವಿ. ಕೇಕ್ ಅಂತೂ ಮಿಸ್ ಆಗ್ತಿರಲಿಲ್ಲ. ತಿನ್ನೋದಲ್ಲದೆ ಮುಖಕ್ಕೆ ಬಳಿಯಲೂಬಹುದು ಅಂತ ಗೊತ್ತು ಮಾಡಿಕೊಂಡ್ವಿ. ಗುಂಪು ಕಟ್ಟಿಕೊಂಡು ಬರ್ತ್ಡೇ ಹುಡುಗನನ್ನು ಎತ್ತಿ ಎಲ್ಲರೂ ಜಾಡಿಸಿ ಒದಿಲುಬಹುದು ಅಂತ ಒಬ್ಬನಿಂದ ಇನ್ನೊಬ್ಬ ತಿಳಿದುಕೊಂಡಿದ್ದ. ಬರ್ತ್ಡೇ ಬಾಂಬ್ಸ್ ಅನ್ನೋದು ಕಾಲೇಜ್ನ ದಿನಗಳಲ್ಲಿ ಅನುಸರಿಸಿಕೊಂಡು ಬಂದ ನಿಯಮ. 2 ವರ್ಷ PUC ಮುಗಿದಿದ್ದೇ ಗೊತ್ತಾಗಲಿಲ್ಲ. 4 ವರ್ಷ ಇಂಜಿನಿಯರಿಂಗ್ ಓದೋದಕ್ಕೆ ಸಜ್ಜಾಗಿದ್ವಿ. ಇಂಟರ್ನೆಟ್ ಯುಗ ಮುಂದುವರಿತಲೇ ಸೋಷಲ್ ನೆಟ್ವರ್ಕಿಂಗ್ ಸೈಟ್ ಪಾಪ್ಯುಲರ್ ಆದವು. ಫೇಸ್ಬುಕ್, ಟ್ವಿಟರ್, ಜಿಟಾಕ್ಗಳನ್ನು ಬಳಸುವ ಜನ ಹೆಚ್ಚಾದರು. ಬರ್ತ್ಡೇಗಳಿಗೆ ಸೇರುವವರು ಕಮ್ಮಿ ಆದರು. ಮೆಸೇಜಿಂಗ್, ವಾಟ್ಸಾಪ್ ಮೂಲಕನೇ ಶುಭ ಕೋರಿದರು. ಬಜೆಟ್ನಲ್ಲಿ ಬರ್ತ್ಡೇ ಸೆಲೆಬ್ರೇಟ್ ಮಾಡಬೇಕಾಗಿ ಬಂತು. ಕೇಕ್ ಬೆಲೆ ಜಾಸ್ತಿ ಆಯಿತು. ಕೆಲವೊಮ್ಮೆ ಇಂಜಿನಿಯರಿಂಗ್ ಪುಸ್ತಕಗಳನ್ನು ಮಾರಿ ಗಿಫ್ಟ್ ಕೊಡೋಕೆ ಹಣ ಸೇರಿಸಬೇಕಾಗಿ ಬಂತು. ಇಲ್ಲಿ ವಾಸ್ತವಕ್ಕೆ ತಕ್ಕಂತೆ ನಾವು ನಡೆದುಕೊಳ್ಬೇಕಾಗಿ ಬಂದಿತ್ತು. ಏನೇ ಆಗಲಿ, ಗೆಳೆಯನ ಬರ್ತ್ಡೇ ಸೆಲೆಬ್ರೇಟ್ ಮಾಡಲೇಬೇಕಿತ್ತು. ಹಲವಾರು ಸಿಹಿ ನೆನಪುಗಳನ್ನು ಕಟ್ಟಿಕೊಟ್ಟ ಕಾಲೇಜ್ ಡೇಸ್ ಮುಗೀತು. ITBT ಕ್ಯಾಂಪಸ್ನಲ್ಲೇ ಸೆಲೆಕ್ಟ್ ಆದೆ. ITಗೆ ಸೇರ್ಪಡೆಗೊಂಡೆ. ಬಹಳಷ್ಟು ಸ್ನೇಹದ ಬಳಗವನ್ನು ಹೊಂದಿದ್ದರೂ ಹೊಸ ಪರಿಚಯ, ನೂತನ ಆದಿ. ಆದರೆ ಅದೇ ಹುಮ್ಮಸ್ಸಿನಿಂದ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದು ಬಿಡಲಿಲ್ಲ. ರಾತ್ರಿ 12 ಗಂಟೆಗೆ ಮನೆಗೆ ಕೇಕ್ ತಗೊಂಡು ಹೋಗೋದು ನೂತನ ಪದ್ಧತಿಯಾಯಿತು. ಬೆಳಗ್ಗೆ ಎದ್ದು ತಲೆ ಸ್ನಾನ ಮಾಡಿ ಟೆಂಪಲ್ಗೆ ಹೋಗೋದು ಹಿಂದೂ ಧರ್ಮದ ಸಂಪ್ರದಾಯವಾಯಿತು. ಬರ್ತ್ಡೇ ಅನ್ನೋದು ಎಲ್ಲರ ಜೀವನದಲ್ಲಿ ಒಂದು ಅವಿಸ್ಮರಣೀಯ ದಿನ. ಅಂದು ಬಯಸದೆ ಬರುವ ಕರೆಗಳು, ವಾಟ್ಸಾಪ್ ಹಾಗೂ ಫೇಸ್ಬುಕ್ ಮೆಸೇಜ್ಗಳು, ಸ್ನೇಹಿತರಿಂದ ಬರುವ ಗಿಫ್ಟ್ಗಳು, ಇವೆಲ್ಲವನ್ನು ನೋಡುತ್ತಿದ್ದರೆ ಪ್ರತಿದಿನ ಬರ್ತ್ಡೇ ಆಚರಿಸ್ಕೊಳ್ಬೇಕು ಅಂತ ಅನಿಸೋದು ಅಂತೂ ನಿಜ ಕಣ್ರಿ. ಅಧಿಕಾರಿ ಆಗಬೇಕು ಅಂತಾನೂ ಇಲ್ಲ, ಸಿನಿಮಾದಲ್ಲಿ ಹೀರೋ ಆಗಿ ನಟಿಸಬೇಕು ಅಂತಾನೂ ಇಲ್ಲ. ಬರ್ತ್ಡೇ ದಿನ ಒಂದೇ ಸಾಕು ಸೆಲೆಬ್ರಿಟಿಯಾಗಿ ಕಾಣಿಸ್ಕೊಳ್ಳುವುದಕ್ಕೆ, ಏನಂತೀರಾ? ಬರ್ತ್ಡೇಗಳು ನಡೆದುಕೊಂಡು ಬಂದಿದ್ದೇ ಹೀಗೋ ಅಥವಾ ನಾವು ನಡೆದಂತೆ ಅದು ಬದಲಾಗ್ತಾ ಹೋದವೋ ತಿಳಿಯುತ್ತಿಲ್ಲ. ಒಟ್ಟಿನಲ್ಲಿ ಪ್ರತಿ ವರ್ಷ ಕೇಕ್ ಕಟ್ ಮಾಡಿ ಎಲ್ಲರ ಜೊತೆ ಸೇರಿ ಸಂಭ್ರಮಿಸುವ ಕ್ಷಣ ಇದೆಯಲ್ಲ, ಸಿಂಪ್ಲಿ ಮ್ಯಾಜಿಕಲ್ ಕಣ್ರಿ. ಹೃದಯದಲ್ಲಿ ಸವಿ ನೆನಪಾಗಿ ಉಳಿದು ಬಿಡುತ್ತೆ. ಅಯ್ಯೋ ದಿಲ್ ತೋ ಬಚ್ಚಾ ಹೇಜಿ, ಬರ್ತ್ಡೇ ಸೈಕಲ್ ಏರಿ ಇನ್ನೊಂದು ರೌಂಡ್ನ ಹೋಗೋಣ ಜಿ. ದೋಸ್ ವೇರ್ ದ ಡೇಸ್. ಕ್ವೈಟ್ ಅಮೇಝಿಂಗ್ ಅಲ್ವಾ? ಹೌ ವಾಸ್ ಯುವರ್ ಬರ್ತ್ಡೇ?